ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ನಾನು ಕೆಳಗೆ ಬಂದು ಎದ್ದೋಳೋಷ್ಟೊತ್ತಿಗೆ ಅಪ್ಪ ನನಗೂ ಪ್ರಗುಲ್ಗೂ ಪಾಪುಗೂ ಹಾಲೆಲ್ಲ ಕಾಯಿಸಿ ಚೆನ್ನಾಗಿ ಗ್ಲಾಸ್ ಮೇಲೆಲ್ಲ ಕ್ಲೋಸ್ ಮಾಡಿ ಇಟ್ಟಿರ್ತಾರೆ, ಬಿಸಿ ಬಿಸಿಯಾಗೇ ಇರಲಿ ಅಂದ್ಬಿಟ್ಟು. ಸೊ ನಾನು ಬಂದ ತಕ್ಷಣ ನಾನು ಬ್ರಷ್ ಮಾಡಿಬಿಟ್ಟು ಹಾಲು ಕುಡಿತೀನಿ. ಹಾಲು ಕುಡಿಲಿಲ್ಲ ಅಂದರೆ ನನಗೆ ಎನರ್ಜಿನೇ ಇರಲ್ಲ. ಎನರ್ಜಿ ಇದ್ದರೆ ಅದನ್ನೇ ಅಲ್ವಾ ಏನಾದರೂ ಕೆಲಸ ಮಾಡೋದಕ್ಕೆ ಆಗುತ್ತೆ. ಅಂದರೆ ನನಗೆ ಬರೀ ಹೊಟ್ಟೆಯಲ್ಲಿ ತಿಂಡಿಗಳು ಈ ಥರ ಕೆಲಸಗಳು ಮಾಡೋಕ್ಕೆ ಆಗಲ್ಲ, ನನಗೆ ತುಂಬ ಸುಸ್ತಾಗೋಗ್ಬಿಡುತ್ತೆ. ಹಾಗಾಗಿ ಮೊದಲು ಎದ್ದ ತಕ್ಷಣ ನಾನು ಬ್ರಷ್ ಮಾಡಿಬಿಟ್ಟು ಅಪ್ಪ ರೆಡಿ ಮಾಡಿಟ್ಟಿರ್ತಾರೆ ಹಾಲು. ಅದು ಯಾವಾಗಲೂ ಅಷ್ಟೇ, ಅಮ್ಮಂಗೂ ಕಾಫಿ ಕೂಡ ಅಷ್ಟೇ, ಅವರೇ ಫುಲ್ ಪ್ರಿಪೇರ್ ಎಲ್ಲರಿಗೂ ಮಾಡಿಕೊಡೋದು. ಬೆಳಿಗ್ಗೆನೇ ಕುಡ್ತಿರ್ತಾರೆ ಅವರಿಬ್ಬರು. ನಾನು ಹಾಲು ಕುಡಿದು ಒಂದು ಸ್ವಲ್ಪ ಹೊತ್ತು ನ್ಯೂಸ್ ಪೇಪರ್ ಓದಿ ಒಂದು 5 ನಿಮಿಷಕ್ಕೆ ನೆಕ್ಸ್ಟ್ ನಾನು ತಿಂಡಿ ಕೆಲಸಕ್ಕೆ ಶುರು ಮಾಡ್ಕೋತೀನಿ. ಯಾಕಂದರೆ ಪ್ರಕುಲ್ಗೆ ತುಂಬಾ ಲೇಟ್ ಆಗುತ್ತೆ. ಅವನಿಗೆ 8:20ಗೆ ಬಸ್ ಬರುತ್ತೆ. ಹಾಗಾಗಿ 8:15 8:20 ಆ ಟೈಮ್ಗೆ ಅವನು ಬಸ್ ಸ್ಟಾಪಲ್ಲಿ ಇರಬೇಕಂದ್ರೆ 8 o'clockಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಇರಬೇಕು. ಆ್ಯಂಡ್ ಹಾಗೆ ಈ ವಿಡಿಯೋದಲ್ಲಿ ನಾನು ಪ್ರಕುಲ್ಗೆ ಒಂದು 5 days ಲಂಚ್ ಬಾಕ್ಸ್ ರೆಸಿಪೀಸ್ ಯಾವ ಥರ ನಾನು ಕಳಿಸ್ತೀನಿ ಅಂತ ಒಂದು 5 ದಿನದ್ದು ನಾನು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ಲಂಚ್ ಬಾಕ್ಸ್ ರೆಸಿಪೀಸ್ ಜೊತೆಗೆ ಇನ್ನೂ 5 ಕೂಡ ನಾನು ಆ್ಯಡ್ ಮಾಡ್ತೀನಿ, ಹೋಗಿ ನೋಡಿ. ಸಾಕಷ್ಟು ಜನ ಕೇಳ್ತಾಯಿದ್ರಿ ಲಂಚ್ ಬಾಕ್ಸ್ ರೆಸಿಪೀಸ್ ತೋರಿಸಿ, ಮಕ್ಕಳಿಗೆ ಯಾವ ಥರ ಕಳಿಸ್ತೀರಾ, ನಮಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಸೊ ಅದನ್ನು ಕೂಡ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ, ಹಾಗೇನಾ? ಓಕೆನಾ? ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಸ್ತಿ ಲೈಕ್ಸ್ ಮಾಡಿ, ಅವಾಗ ನನಗೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನಾನು ಇವಾಗ ತಿಂಡಿಗೆ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಆಗಲೇ ಕ್ಯಾರೆಟು, ಬೀನ್ಸು, ನವಿಲುಕೋಸು ಎಲ್ಲ ಉದ್ದುದಾಗಿ ಕಟ್ ಮಾಡಿಕೊಂಡೆ. ಸೊ ಒಂದಿನ ಸಾಲಿಡ್ಸ್ ಇದ್ದರೆ ಒಂದಿನ ನಾನು ರೈಸ್ ಐಟಮ್ ಮಾಡಿ ಕಳಿಸ್ತೀನಿ ಪ್ರಕುಲ್ಗೆ, ಈ ಥರ. ಆ್ಯಂಡ್ ಕರ್ಡ್ ರೈಸ್ ಒಂದಿನ ಬಿಟ್ಟರೆ ಒಂದಿನ ಇರೋದಿಲ್ಲ, ಈ ಥರ ನಾನು ಕಳಿಸೋದು. ಆ್ಯಂಡ್ ಫ್ರೂಟ್ಸು, ಡ್ರೈ ಫ್ರೂಟ್ಸು ಈ ಥರ ಮಧ್ಯದಲ್ಲಿ ಸ್ನ್ಯಾಕ್ಸ್ ಎಲ್ಲ ಕಾಮನ್ ಆಗಿ ಇರುತ್ತೆ. ಆ್ಯಂಡ್ ಪಲಾವ್ ಎಲೆ, ಚಕ್ಕೆ ಎಲ್ಲ ಸ್ವಲ್ಪ ಫ್ರಿಜ್ಜಲ್ಲೇ ಇಟ್ಟಿದ್ರು ಅಮ್ಮ, ಮೇಲ್ಗಡೆ ಡೀಪ್ ಫ್ರಿಜ್ಜಲ್ಲಿ. ಸೊ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಏನಾಗೋದಿಲ್ಲ ಡೀಪ್ ಫ್ರಿಜ್ಜಲ್ಲಿ ಇಟ್ಟರು ಇವೆರಡು. ಸೊ ಹಾಗಾಗಿ ಅದು ಅಲ್ಲೇ ಇತ್ತಲ್ಲ, ಪಲಾವ್ಗೆ ಮಸ್ಟರ್ಡ್ ಶುಡ್ ಪಲಾವ್ ಎಲೆ ಹಾಕಲೇಬೇಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ಆ್ಯಂಡ್ ರೆಡಿ ಮಾಡ್ತಾಯಿದ್ದೀನಿ. ಇದ್ರದ್ದೇನು ನಾನು ರೆಸಿಪಿ ತೋರಿಸೋದಿಲ್ಲ ಪಲಾವ್ದು. ಆ್ಯಂಡ್ ನಗುವ ನಯನ ಚಾನಲ್ನಲ್ಲಿ ಈಗಾಗಲೇ ನಾನು ಕ್ಯಾರೆಟ್ ಹಲ್ವಾ ರೆಸಿಪಿ ಹಾಕಿದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಅಡುಗೆ ಡಿಶಸ್ನ ನಾನು ಮಾಡಿ ತೋರಿಸ್ತೀನಿ ಅದರಲ್ಲಿ, ಪ್ಲೀಸ್ ಅಂತ ನನ್ನ ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ನಗುವ ನಯನ ಅಂತ ಮೊದಲು ಅದು ನಯನ ತೆಲುಗು ವ್ಲಾಗ್ಸ್ ಅಂತ ಇತ್ತು, ಅದನ್ನಾದಮೇಲೆ ನಾನು ನಗುವ ನಯನ ಅಂತ ಹಾಕಿದ್ದೀನಿ. ಅದರಲ್ಲಿ ಕುಕ್ಕಿಂಗ್ ಜೊತೆಗೆ ನೀವು ಹೇಳಿರೋ ಕುಕ್ಕಿಂಗ್ನ ಕೂಡ ನಾನು ಮಾಡಿ ತೋರಿಸ್ತೀನಿ, ರೆಸಿಪೀಸ್ನ. ಹಾಗೆ ನೀವು ಕೂಡ ಮಾಡಿ ನನಗೆ ಕಳಿಸ್ಬೋದು ವೀಡಿಯೋಸ್ನ, ಓಕೆನಾ? ನನ್ನ ಮೇಲ್ ಐ ಡಿ ಎಲ್ಲ ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ, ಆರಾಮಾಗಿ ಡ್ರೈವ್ಗೆ ಅಪ್ಲೋಡ್ ಮಾಡಿ ನೀವು ಕಳಿಸ್ಬೋದು, ವಿತ್ ಫೇಸ್ ಆರ್ ವಿತೌಟ್ ಫೇಸ್, ಅದು ನಿಮಗಿಷ್ಟ. ಆ್ಯಂಡ್ ಹಾಗೆ ಸಬ್ಸ್ಕ್ರೈಬರ್ಸ್ ಜೊತೆ ನಾನು ಏನು ಮಾತಾಡ್ತಿದ್ದೀನಿ ಆ ವೀಡಿಯೋಸ್ನೂ ಕೂಡ ನಾನು ಅದೇ ಚಾನಲಲ್ಲೇ, ನಗುವ ನಯನ ಚಾನಲ್ನಲ್ಲೇ ಹಾಕ್ತೀನಿ. ಸೊ ಕಂಪ್ಲೀಟಾಗಿ ನೀವು ಅದರಲ್ಲಿ ನೋಡ್ಬೋದು. ಆ್ಯಂಡ್ ಇದರಲ್ಲಿ ಏನಿದೆ ಬರೀ ವ್ಲಾಗ್ಸು, ನಂದು ಬ್ಯೂಟಿ, ಟ್ರಾವ್ಲಿಂಗು, ಅದು ಇದು ಎಲ್ಲನೂ ನೋಡ್ಬೋದು, ಓಕೆನಾ? ಆ್ಯಂಡ್ ಪಲಾವ್ ಕೂಡ ಎಲ್ಲನೂ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ, ಇನ್ನೇನು ವಿಸಲ್ ಬರಬೇಕಷ್ಟೆ. ನೆಕ್ಸ್ಟ್ ಈ ಕಡೆ ರಾಯ್ತಾ ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ರಕುಲ್ಗೆ ನೋಡಿ, ಬೆಳಗ್ಗೆ ಒಂದು ಬಾಕ್ಸಿಗೆ ನಾನು ಚಪಾತಿ, ಅದಕ್ಕೆ ಜಾಮ್ ಹಾಕಿಬಿಟ್ಟು ರೋಲ್ ಮಾಡಿ ಕಟ್ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ಇದು ಒಂದು ಬಾಕ್ಸಿಗೆ ಆಗುತ್ತೆ. ಆ್ಯಂಡ್ ಬೆಳಗ್ಗೆ ಒಂದು ಬ್ರೇಕ್ ಬಿಡ್ತಾರೆ, ಮಧ್ಯಾಹ್ನ ಒಂದು ಬ್ರೇಕ್ ಬಿಡ್ತಾರೆ, ಬೆಳಗ್ಗೆ 10:30ಗೆ, ಮಧ್ಯಾಹ್ನ 1:30ಗೆ. ಸೊ ಬೆಳಗ್ಗೆಗೆ ಚಪಾತಿ ರೋಲ್ ಮಾಡಿರೋದು ವಿತ್ ಜಾಮ್, ಪ್ಲಸ್ ನಾನು ಒಂದು ಯಾವುದಾದ್ರೂ ಒಂದು ಫ್ರೂಟ್ ಕಳಿಸ್ತಾ ಇರ್ತೀನಿ, ಬನಾನಾ, ವಾಟರ್ ಮೆಲನ್, ಆ್ಯಪಲ್, ಪೊಮೊಗ್ರಾನೇಟ್, ಈ ಥರದ್ದು ಏನಾದರೂ ಇದ್ದರೆ ಅದನ್ನು ಕಳಿಸ್ತಾ ಇರ್ತೀನಿ. ಇಲ್ಲಾಂದರೆ ಡ್ರೈ ಫ್ರೂಟ್ಸ್ ಕಳಿಸ್ತಾ ಇರ್ತೀನಿ, ಇಲ್ಲಾಂದರೆ ಒಂದೊಂದು ಸತಿ ಬ್ರೆಡ್ ಆ್ಯಂಡ್ ಜಾಮ್ ಕಳಿಸ್ತಾ ಇರ್ತೀನಿ. ಆ್ಯಂಡ್ ಇದು ಒಂದು ಫಸ್ಟ್ ಬ್ರೇಕ್ಗೆ ಆಯಿತು, ಚಪಾತಿ ಮತ್ತು ವಾಟರ್ ಮೆಲನ್ನು. ಓಕೆನಾ? ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಬಾಕ್ಸಿಗೆ ನಾನು ಮೊಸರುದು ರಾಯ್ತಾ ಹಾಕ್ತಾಯಿದ್ದೀನಿ. ಇವಾಗ ಸಮ್ಮರಲ್ಲಂತೂ ಮಕ್ಕಳಿಗೆ ಮೊಸರು ಕೊಡಿ, ಅದರಲ್ಲೂ ಮೊಸರು ಅನ್ನೋದಕ್ಕಿಂತ ಈ ಮಜ್ಜಿಗೆ ಜಾಸ್ತಿ ಕೊಡಿ, ಓಕೆನಾ? ನಾನು ಮೊಸರು ಗಟ್ಟಿಗೆ ಮಾಡಲ್ಲ, ರಾಯ್ತಾ ಒಂದು ಸ್ವಲ್ಪ ಲಿಕ್ವಿಡಾಗೆ ಮಾಡ್ತೀನಿ ರಾಯ್ತಾ. ಆ್ಯಂಡ್ ವಾಟರ್ ಮೆಲನ್ ಕೂಡ ಒಂದು ಬಾಕ್ಸಿಗೆ ಆಯಿತು. ನೆಕ್ಸ್ಟು ಪಲಾವ್, ಇದು ಮಧ್ಯಾಹ್ನಕ್ಕೆ ಪಲಾವ್ ಮತ್ತು ರಾಯ್ತಾ. ಸೊ ಇದನ್ನು ಆರಾಮಾಗಿ ರೈಸ್ ಐಟಮ್ ತಿನ್ನಬೇಕು ಮಧ್ಯಾಹ್ನ. ಸಾಲಿಡ್ ಐಟಮ್ಸ್ ತಿಂದರೆ ಹೊಟ್ಟೆ ಕೆಡೋದು, ಹೊಟ್ಟೆ ನೋವು ಬರೋದು, ಈ ಥರದ್ದೆಲ್ಲ ಆಗುತ್ತೆ. ಆ್ಯಂಡ್ ಮಕ್ಕಳು ರೈಸ್ ಐಟಮ್ಸ್ ತಿನ್ನೋದೇ ಇಲ್ಲ, ಹಾಗಾಗಿ ಈ ಥರದ್ದು ಕಳಿಸ್ತಾ ಇರ್ತೀನಿ. ಸ್ಕೂಲಿಗೆ ಹೋದರೆ ಚೆನ್ನಾಗಿ ತಿಂತಾರೆ, ಮನೇಲಿದ್ರೇ ಒಂದು ಸ್ವಲ್ಪ ಹಠ, ಅದು ಇದು ತಿನ್ನಲ್ಲ ಅಂತ. ಸ್ಕೂಲಿಗೆ ಹೋದರೆ ಎಲ್ಲ ಕ್ಲೀನಾಗಿ ತಿನ್ಕೊಂಡು ಬರ್ತಾರೆ. ಆ್ಯಂಡ್ ನೋಡಿ, ಲಂಚ್ ಬ್ಯಾಗ್ ಕೂಡ ನಾನು ರೆಡಿ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ. ಸೊ ಇದು ಅಮೆಝಾನಲ್ಲಿ ತೊಗೊಂಡಿದ್ದು ನಾನು ಲಂಚ್ ಬಾಕ್ಸಿಂದು, ಎಲ್ಲ ಸೆಟ್ ಸಿಗುತ್ತೆ. ಬಾಟಲ್ಲು ಅದು ಕ್ಯಾಪ್ ಏನೋ ಸ್ವಲ್ಪ ಲೂಸ್ ಆಯಿತು, ಹಾಗಾಗಿ ಇನ್ನೊಂದು ಸ್ಟೀಲ್ ಬಾಟಲ್ ಕೊಡಿಸ್ದೆ. ಇದು ತುಂಬ ಚೆನ್ನಾಗಿದೆ, ಇದು ಸ್ಟೋರಲ್ಲಿ ತೊಗೊಂಡಿದ್ದು ನಾನು, 410 ರೂಪೀಸ್ ಏನೋ, ಇದು ಚೆನ್ನಾಗಿದೆ.
ಸ್ಟೀಲ್ ಬಾಟ್ಲೆ ಕೊಟ್ಟು ಕಳಿಸಿ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಕ್ಸಸ್ ಅದನ್ನೆಲ್ಲ ಯೂಸ್ ಮಾಡಬೇಡಿ. ಆ್ಯಂಡ್ ಈ ಬಾಕ್ಸಸ್ ಒಳಗಡೆ ಸ್ಟೀಲ್ ಇದೆ, ಆಚೆಗಡೆ ಮಾತ್ರ ಟಪ್ಪರ್ವೇರ್ ಈ ಥರ. ಸೊ ಇದು ರೆಡಿ ಆಗೋಯ್ತು ಲಂಚ್ ಬ್ಯಾಗ್ ಕೂಡ. ಆ್ಯಂಡ್ ಪ್ರಕುಲ್ ಕೂಡ ರೆಡಿ ಆಗಿದ್ದಾನೆ. ಆ್ಯಂಡ್ ಇವತ್ತು ಥರ್ಸ್ಡೇ ಅವನಿಗೆ ಸ್ವಿಮ್ಮಿಂಗ್ ಇರುತ್ತೆ, ಮಂಡೇ ಸ್ಕೇಟಿಂಗ್ ಆ್ಯಕ್ಟಿವಿಟಿ ಇರುತ್ತೆ. ಇವತ್ತು ಥರ್ಸ್ಡೇ. ಸೊ ಥರ್ಸ್ಡೇ ಮಂಡೇ ಈ ಥರ ಅವನು ಹೌಸ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕು 2 ದಿನ. ಇನ್ನು ಮಿಕ್ಕಿದ್ದ ಟೈಮಲ್ಲಿ ನಾರ್ಮಲ್ ರೆಗ್ಯುಲರ್ ಯೂನಿಫಾರ್ಮ್ ಇರುತ್ತೆ. ಆ್ಯಂಡ್ ಲಶಿಕಾ ಕೂಡ ಎದ್ದು ಹಾಲು ಕುಡ್ದಲೇ ಅವಳು ತಾತ ಅಣ್ಣ ಹೋಗ್ತಿದ್ದಾರೆ ಗಾಡೀಲಿ ಅಂದ್ಬಿಟ್ಟು ಅವಳು ಹೋಗ್ಬಿಟ್ಲು, ಬಿಟ್ಟು ಬರೋಣ ಅಣ್ಣನ ಅಂತ. ನೋಡಿ ನಮ್ಮ ರಾಣಿ ಹೋಗೇ ಬಿಟ್ಲು ಬೈಕಲ್ಲಿ. ಸೊ ನೆಕ್ಸ್ಟ್ ಈ ಥರ ರೆಸಿಪೀಸ್ನ ನಾನು ತೋರಿಸ್ತಾ ಇದ್ದೀನಿ. ಇದು 5 ಡೇಸು ನಾನು ತೋರಿಸ್ತೀನಿ. ಒಂದು ದಿನ ಡೇ 1 ಇದು ಅಂದರೆ ನೀವು ಹೆಂಗೆ ಬೇಕಾದರೂ ಅನ್ಕೋಬೋದು. ಇದನ್ನೇ ಕಳಿಸ್ಬೇಕು ಅಂತ ಏನಿಲ್ಲ, ನಿಮ್ಗೊಂದು ಐಡಿಯಾ ಬರಲಿ ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನೀವು ಸಾಕಷ್ಟು ಜನ ಕೂಡ ನನಗೆ ಕೇಳಿದ್ರಿ. ಆ್ಯಂಡ್ ಚಪಾತಿ, ಇದು ಹೆಸರು ಕಾಳಿಂದು ಕರ್ರಿ, ಆ್ಯಂಡ್ ಫ್ರೂಟ್ಸ್ ಬಂದು ಗ್ರೇಪ್ಸು, ಆ್ಯಂಡ್ ಬ್ರೆಡ್ ಆ್ಯಂಡ್ ಜಾಮ್. ಬೆಳಗ್ಗೆಗೆ ಬ್ರೆಡ್ ಆ್ಯಂಡ್ ಜಾಮು ಮತ್ತು ಫ್ರೂಟ್ಸು, ಮಧ್ಯಾಹ್ನಕ್ಕೆ ಮತ್ತು ಒಂದು ಬನಾನಾ, ಮತ್ತು ಮಧ್ಯಾಹ್ನಕ್ಕೆ ಚಪಾತಿ ಮತ್ತು ಹೆಸರು ಕಾಳಿಂದು ಕರಿ. ಸೊ ಇದಿಷ್ಟು ಒಂದು ಡೇ 1 ಆಯಿತು. ನಿಮ್ಗೊಂದು ಐಡಿಯಾ ಸಿಗುತ್ತೆ, ಈ ಥರದ್ದು ನೋಡಿದಾಗ ನಿಮ್ಗೆ ಐಡಿಯಾ ಸಿಗುತ್ತೆ ಏನು ಕೊಟ್ಟು ಕಳಿಸ್ಬೋದು, ಏನು ಮಾಡ್ಬೋದು ಮಕ್ಕಳಿಗೆ ಇಷ್ಟ ಆಗೋ ಥರ ಅಂತ. ಆ್ಯಂಡ್ ಇದು ಡೇ 2 ಬಂದುಬಿಟ್ಟು ಚಪಾತಿ ಮತ್ತು ಜಾಮ್. ಚಪಾತಿ ಅಂದರೆ ಪ್ರಕೃತಿಗೆ ತುಂಬಾ ಫೇವ್ರೇಟ್, ಹಾಗಾಗಿ ಸ್ವಲ್ಪ ಚಪಾತಿಗಳೇ ನಿಮಗೆ ಜಾಸ್ತಿ ಕಾಣಿಸ್ಬೋದು. ಆ್ಯಂಡ್ ಫ್ರೂಟ್ ಬಂದುಬಿಟ್ಟು ಆ್ಯಪಲ್, ಇದು ಫಸ್ಟ್ ಬ್ರೇಕ್ಗೆ. ಆ್ಯಂಡ್ ಇದು ಕೂಡ ವೆಜಿಟೇಬಲ್ ಪಲಾವ್. ಜಾಸ್ತಿ ನಾನು ತರಕಾರಿ ಎಲ್ಲ ಹಾಕಿ ಮಾಡ್ತಿರ್ತೀನಿ, ಮಕ್ಕಳು ಚೆನ್ನಾಗಿ ತರಕಾರಿ ತಿನ್ನಬೇಕು ಅಂತ, ಅದಕ್ಕೆ ಪಲಾವ್ ಇಸ್ ದ ಬೆಸ್ಟ್ ತಿಂಡಿ ಅಲ್ವಾ, ಹಾಗಾಗಿ ಅದಕ್ಕೆ ರಾಯ್ತ. ಸೊ ಇದಿಷ್ಟು ಡೇ 2. ನೆಕ್ಸ್ಟು ಡೇ 3 ಬಂದುಬಿಟ್ಟು ಇದು ಪಾಲಕ್ ರೈಸ್. ಪಾಲಕ್ ರೈಸ್ ಅಂದರೆ ಪ್ರಕುಲ್ಗೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಂಗೆ ಪಾಲಕಲ್ಲಿ ಐರನ್ ಕಂಟೆಂಟ್ ತುಂಬಾ ಇರುತ್ತೆ, ಹಾಗಾಗಿ ಪಾಲಕ್ ರೈಸ್ ಒಂದು, ಅದಕ್ಕೂ ಮೊಸರಿಂದು ರಾಯ್ತ, ಮತ್ತು ಇದು ಆರೆಂಜು ಮತ್ತು ಬ್ರೆಡ್ ಆ್ಯಂಡ್ ಜಾಮ್. ಇವೆರಡು ಫಸ್ಟ್ ಬ್ರೇಕ್ಗೆ, ಈ ಕಡೆ ಇರೋದು 2nd ಬ್ರೇಕ್ಗೆ. ಸೊ ಇದು ಡೇ 3. ಬ್ರೆಡ್ ಆ್ಯಂಡ್ ಜಾಮ್ ಮತ್ತು ಆರೆಂಜ್ ಏನಿದೆ ಫಸ್ಟ್ ಬ್ರೇಕಿಗೆ ತಿಂತಾನೆ. ಬೆಳಗ್ಗೆ ಒಂದು ಗ್ಲಾಸ್ ಫುಲ್ಲು ಹಾಲು ಕುಡಿತಾನೆ ಅವನು, ಏನೂ ತಿನ್ನೋದಕ್ಕೆ ಹೋಗಲ್ಲ. 10:30ಗೆ ಬ್ರೇಕ್ ಬಿಡ್ತಾರಲ್ಲ ತಿಂತಾನೆ. ಸೊ ನೆಕ್ಸ್ಟು ಡೇ 4 ಬಂದುಬಿಟ್ಟು ಈ ಥರ ಚಪಾತಿಗೆ ಪೀಸಸ್ ಮಾಡಿದ್ದೀನಿ. ಆ್ಯಂಡ್ ಯಾವುದೇ ಜಾಮ್ ಕೊಟ್ಟು ಕಳಿಸ್ತಾ ಇಲ್ಲ. ಆ್ಯಂಡ್ ಇದಕ್ಕೆ ಬೀಟ್ರೂಟ್ ಪಲ್ಯ, ಆ್ಯಂಡ್ ಅವೆರಡು ಮಧ್ಯಾಹ್ನಕ್ಕೆ. ಆ್ಯಂಡ್ ಬೆಳಗ್ಗೆಗೆ ಕರ್ಬೂಜ ಹಣ್ಣು, ಬೆಳಗ್ಗೆಗೆ ಚಪಾತಿ, ಬೀಟ್ರೂಟ್ ಪಲ್ಯ, ಕರ್ಬೂಜ ಹಣ್ಣು, ಮತ್ತು ಮಧ್ಯಾಹ್ನಕ್ಕೆ ಕರ್ಡ್ ರೈಸ್. ಈ ಥರ ಒಗ್ಗರಣೆ ಹಾಕಿ ನಾನು ವೀಕ್ಲಿ 2 ಆದರೂ ನಾನು ಕರ್ಡ್ ರೈಸ್ ಕಳಿಸ್ತಾ ಇರ್ತೀನಿ. ಒಂಚೂರು ಸ್ಮ್ಯಾಶ್ ಚೆನ್ನಾಗಿ ಮೆತ್ತಗೆ ಮಾಡಿ ಒಗ್ಗರಣೆ ಹಾಕಿ, ನೀವು ಮೊಸರು ಸ್ವಲ್ಪ ಲಿಕ್ವಿಡ್ ಹಾಕಿ ನೀರು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಯಮ್ಮಿ ಆಗಿರುತ್ತೆ. ಆ್ಯಂಡ್ ಇದು ಡೇ 5 ಅಕ್ಕಿ ರೊಟ್ಟಿ. ಇದೇ ರೊಟೀನ್ ಇರುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಡಿಫ್ರೆಂಟ್ ಆಗಿರುತ್ತೆ ಮನೇಲಿ. ನಾನು ಅದೇ ರೊಟ್ಟಿನ ಇವತ್ತು ಮಂಡೇ ಇದನ್ನೇ ಮಾಡಬೇಕಪ್ಪ, ಟ್ಯೂಸ್ಡೇ ಇದನ್ನೇ ಮಾಡಬೇಕಪ್ಪ ಅಂತ ಏನೂ ಇಲ್ಲ. ನನಗೆ ಏನು ತೋಚುತ್ತೆ ಅದನ್ನು ನಾನು ಮಾಡ್ತಾ ಇರ್ತೀನಿ. ಆ್ಯಂಡ್ ಅದಕ್ಕೆ ಕಾಯಿ ಚಟ್ನಿ ಆ್ಯಂಡ್ ರೊಟ್ಟಿ ಏನಿದೆ ಅದು ಮಧ್ಯಾಹ್ನಕ್ಕೆ. ಆ್ಯಂಡ್ ಬೆಳಗ್ಗೆ ಬಂದು ಬನಾನಾ, ಆರೆಂಜ್ ಮತ್ತು ಬ್ರೆಡ್ ಆ್ಯಂಡ್ ಜಾಮ್. ಸೊ ಈ ಥರ ಮಕ್ಕಳು ಸ್ನ್ಯಾಕ್ಸು ಕೂಡ ಇಷ್ಟಪಡ್ತಾರೆ, ಅದರಲ್ಲೂ ಹೆಲ್ತಿ ಸ್ನ್ಯಾಕ್ಸ್ ಕೊಡಬೇಕು. ಬ್ರೆಡ್ ಒಂದೊಂದು ಟೈಮ್ಗೆ ಅಷ್ಟೇ ನಾನು ಬ್ರೆಡ್ ಕಳಿಸೋದು, ಜಾಸ್ತಿ ಕಳಿಸೋದಿಲ್ಲ. ಸೊ ಇದು ಡೇ 5. ಸೊ ನಿಮ್ಗೊಂದು ಐಡಿಯಾ ಬಂತು ಲಂಚ್ ಬಾಕ್ಸ್ ರೆಸಿಪೀಸ್ ಅಂತ ನನಗೆ ಅಂದ್ಕೊಂಡಿದ್ದೀನಿ. ಖಾಲಿನಾ? ಖಾಲಿನಾ? ಸಿಂಕ್ಲೆಕ್ಕೆ ಹೆಸ್ರಪ್ಪ ಗ್ಲಾಸ್ ಸಿಂಕ್ಲೆಕ್ಕೆ ಸಿಂಕ್ಲೆಕ್ಕೆ ಇಪ್ಪು. ಸಿಂಕ್ಲೆಕ್ಕೆ ಸಿಂಕ್ಲ ಅದು ಹಾಯ್. ಮಾರ್ನಿಂಗ್ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗ್ದಂಗೆ. ಸೊ ಪ್ರಕುಲ್ ಯಾವಾಗ ಸ್ಕೂಲಿಗೆ ಹೋಗ್ತಾನೆ ಆವಾಗ ಆಲ್ಮೋಸ್ಟ್ ಕಿಚನ್ದೆಲ್ಲನೂ ಆಗೋಗಿರುತ್ತೆ. ಸಾಂಬಾರು ಆಗಿರ್ಬೋದು, ತಿಂಡಿ ಆಗಿರ್ಬೋದು. ಸಾಂಬಾರು ಬಂದು ಅಮ್ಮನೇ ಮಾಡ್ತಾರೆ, ಒಂದೊಂದು ಸತಿ ನಾನೇ ಮಾಡ್ತೀನಿ. ಸೊ ಆ ಥರ. ಬಟ್ ತಿಂಡಿ ಮಾತ್ರ ಕಂಪಲ್ಸರಿ ನಾನೇ. ಪಾಪಗೂ ಕೂಡ ಇವಾಗ ತಿನ್ನಿಸ್ಬೇಕು, ಎದ್ದಿದ್ದಾಳೆ ನೋಡಿ ಇವಾಗ. ಏ ಲಶಿ
ತೀಟೆ ಕೆಲಸ ಮಾಡುತ್ತಿದ್ದಾಳೆ ಅಲ್ಲಿ ಹೋಗಿ. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ನೋಡಲಿ. ಸೊ ಇದು ಮೊನ್ನೆ ಸಂಡೇ ಒಂದು ಚಿಕ್ಕ ಕುಕ್ಕರ್ ತೊಗೊಂಡಿದ್ದು, 1 ಲೀಟರ್ ಅಷ್ಟೇ, ಪುಟಾಣಿದ್ದು, ಪ್ರೆಸ್ಟೀಜ್ ಕಂಪ್ನಿದು. ಇದು ಸ್ಟೋರಲ್ಲೇ ತೊಗೊಂಡಿದ್ದು, 950 ರುಪೀಸ್ ಏನೋ ಆಯಿತು ಆಫರಲ್ಲಿ. ಸೊ ತುಂಬ ಚೆನ್ನಾಗಿದೆ. ಯಾಕಂದರೆ ಪ್ರಕುಲ್ಗೆ ನಾನು ದಿನ ಕರ್ಡ್ ರೈಸು ದಿನ ಬಿಟ್ಟು ದಿನ ಕಳಿಸ್ತೀನಲ್ಲ ಕರ್ಡ್ ರೈಸು. ಸೊ ಹಾಗಾಗಿ ದೊಡ್ಡ ಕುಕ್ಕರೆಲ್ಲ ಯೂಸ್ ಮಾಡ್ತಾಯಿದ್ವಿ. ಸೊ ಈ ಥರ ಇದ್ದರೆ ಕ್ಯೂಟಾಗಿ ಕ್ಲೀನ್ ಮಾಡೋಕ್ಕೂ ಬೇಗನೆ ಈಸಿ ಆಗುತ್ತೆ ಅಂತ ತೊಗೊಂಡೆ. ಆ್ಯಂಡ್ ಪಾಪಗೂ ಕೂಡ ಏನಾದರೂ ಕಿಚಡಿ ಮಾಡ್ಕೊಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಚೆನ್ನಾಗಿದೆ, ಈ ಥರದ್ದು ಒಂದು ಮನೇಲಿ ಇರಬೇಕು ಸ್ಮಾಲ್ ಕುಕ್ಕರ್. ಆ್ಯಂಡ್ ಎಲ್ಲ ಕೆಲಸಗಳು ಆದಮೇಲೆ ನಾನು ಅಮ್ಮ ಪಾಪುಗೆ ಫಸ್ಟ್ ತಿನ್ನಿಸ್ಬಿಡ್ತೀನಿ, ಅದಾದಮೇಲೆ ನಾನು ತಿಂತೀನಿ. ಸೊ ಅಮ್ಮ ನನ್ನ ಜೊತೆಗೆ ತಿಂತಾರೆ, ಪಲಾವ್ ಜೊತೆಗೆ ರಾಯ್ತ. ಸೊ ಇದಿಷ್ಟು ಬೆಳಗ್ಗೆ ತಿಂಡಿ. ಸೊ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಎಗ್ ಬುರ್ಜಿ, ಎಗ್ ರಿಲೇಟೆಡ್ ಏನೂ ಇಲ್ಲ, ಓನ್ಲಿ ವೆಜ್ಜು. ಸೊ ಅದ್ರ ಜೊತೆಗೆ ಅಪ್ಪ ವಾಟರ್ ಮೆಲನ್ ಕಟ್ ಮಾಡಿದರು. ಸೊ ಅದನ್ನು ಕೂಡ ತಿಂದೆ, ಒಂದು ಫ್ರೂಟ್ ಯಾವುದಾದ್ರೂ ಒಂದು ಆ್ಯಡ್ ಮಾಡಿಕೊಂಡು. ಸೊ ಈ ಥರ ಅಪ್ಪ ಕೂಡ 9:30ಗೆಲ್ಲ ಶಾರ್ಪ್ ಅವ್ರ ಫ್ಯಾಕ್ಟ್ರಿಗೆ ಹೋಗಿಬಿಡ್ತಾರೆ. ಅವ್ರ ಪಂಕ್ಚುಯಾಲಿಟಿ ಅಂದರೆ ಸಖತ್ ಪಂಕ್ಚುಯಾಲಿಟಿ. ಜಾಬಿಗೆ ಹೋಗೋರು ಹಂಗೆ ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಓನ್ ಬಿಸ್ನೆಸ್ ಇರೋರು ಯಾರು ಇಷ್ಟು ಪಂಕ್ಚುಯಾಲಿಟಿ ಮೇಂಟೈನ್ ಮಾಡಲ್ಲ, ಕೆಲವರು ಮಾತ್ರ ಮಾಡ್ತಾರೆ. ಅದರಲ್ಲಿ ನಮ್ಮ ಅಪ್ಪ ಕೂಡ ಒಬ್ಬರು ಅಂತಲೇ ಹೇಳ್ಬೋದು. ಕರೆಕ್ಟಾಗಿ 9:30 ಅಂದರೆ 9:30, ಸಂಜೆ 7 o'clock ಅಂದರೆ 7 o'clock, ಮಧ್ಯಾಹ್ನ ಊಟಕ್ಕೆ 1:30 ಅಂದರೆ 1:30. ಸೊ ಈ ಥರ ಅವ್ರ ಕರೆಕ್ಟಾಗಿ ಪಂಕ್ಚುಯಾಲಿಟಿ ಫಾಲೋ ಮಾಡ್ತಿರೋದಕ್ಕೆ ಅವ್ರು ಈ ಲೆವೆಲ್ಗೆ ಬಂದಿರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು ಅಲ್ವಾ. ಸೊ ನಮ್ಮ ಪಾಪು ಮರಿದು ಸ್ನಾನ ಕೂಡ ಆಗೋಯ್ತು. ಟವಲಲ್ಲಿ ಡ್ರೆಸ್ ಮಾಡಿಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಅಂತಲ್ಲ ಗೊತ್ತಾ, ಏನಾದರೂ ಹೇಳ್ಕೊಟ್ರೆ ಇವಾಗ. ಅಮ್ಮ, ಅನ್ನ, ಅಕ್ಕ, ಅಜ್ಜಿ, ಅಜ್ಜಿ ಬರಲ್ಲ ಕನ್ನಡದಲ್ಲಿ, ಅವ್ವ, ಅಮ್ಮಮ್ಮ, ಅಮ್ಮಮ್ಮಮ್ಮ, ತಾತ, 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 ನಯನ, ನೆನ್ನ ಅಂತಾಳೆ. ನಯನ, ನಯನ, ನಾಚಿಕೆ ಆಗೋಯ್ತಾ, ನಯನ, ನನ್ನ, ಹಾಯ್ ಜಪ್, ಹಾಯ್ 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 ಜಪ್, ಹಾಯ್ ಜಪ್ಪು. ಕ್ರೀಮ್ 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 ಕ್ರೀಮ್. ಹಾಂ, ಎದೋಳ ಮೇಲೆ ಇನ್ನೂ ಕೆಲವೊಂದು ಮಾತಾಡ್ತಾಳೆ. ಹಲ್ಲೋ ಅಂತಾಳೆ, ಅದನ್ನು ಹಲ್ಲ ಅಂತಾಳೆ. ಎಲ್ಲಿ ಚಿನಿ ಹಲ್ಲ ನಮ್ಮ ಅಲ್ಲ, ಹಲೋ ಹಲೋ ಅನ್ನು, ಹಲೋ ನಮ್ಮ ఎట్లమ్మ లసిక ఏడ్చేది, ఇంకా ఏడ్చేది బా లసిక ఎట్లా ఏడ్చేది, లసిక ఎట్లా ఏడ్చేది, ఎట్లా లసిక ఏడ్చేది, ಹಂಗೇನು ಅಳೋದು, ఎట్లా ఏడ్చేదమ్మా, ఎట్లమ్మ ఏడ్చేది, లసిక ఎట్లా ఏడ్చేది, ప్లెయిన్ కిసి, ప్లెయిన్ కిస్, ప్లెయిన్ కిస్, ప్లెయిన్ కిసి అమ్మ, ప్లెయిన్ కిస్. ಈ ಕಡೆ ಬಾ, ಈ ಕಡೆ ಕಿಸಿ ಲಸಿ, ಲಸಿ ಲಸಿ ಪ್ಲೇನ್ ಕಿಸ್. చూడడా ఇంకా బొట్టు బొట్టు బొట్టు. ప్లేన్ కిసి ఇవ్వడం, ప్లేన్ కిసి. ఎట్లా లసిక ఏడ్చేది, ఎట్లా ఎట్లా లసిక ఏడ్చేది. అబ్బా ఓడిచో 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 ನೀನು. ಬಾಯ್ ಜು. ಪ್ಲೇನ್ ಕಿಸ್, ಪ್ಲೇನ್ ಕಿಸ್, ಪ್ಲೇನ್ ಕಿಸ್ ಕೊಡು, ಪ್ಲೇನ್ ಕಿಸ್ ಕೊಡು. ಅಪ್ಪ ಅಯ್ಯಪ್ಪ. ಫ್ರೆಂಡ್ಸ್, ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಇವತ್ತು ಥರ್ಸ್ಡೇ. ಇವತ್ತು ಎಗ್ ಏನು ಮುಟ್ಟೋದಿಲ್ಲ, ಹಾಗಾಗಿ ಬೆಳಗ್ಗೆ ಕೂಡ ನಾನು ಎಗ್ ಬುಜ್ಜಿ ಎಲ್ಲ ಮಾಡ್ಕೋತಿದ್ನಲ್ಲ. ಸೊ ಹಂಗಾಗಿ ಇವತ್ತು ನೋ ಎಗ್, ನಥಿಂಗ್, ಎಲ್ಲ ಫುಲ್ಲು ವೆಜ್ಜೆ. ಆ್ಯಂಡ್ ಇವತ್ತು ನಾನು ನಿಮಗೆ ಒಂದು ಪ್ರಾಡಕ್ಟ್ ಬಗ್ಗೆ ತೋರಿಸ್ಬೇಕು. ಸೊ ಸಾಕಷ್ಟು ಜನ ಬಿಗ್ನಿ ಹೇರ್ ರಿಮೂವ್ ಮಾಡೋಕ್ಕೆ ರೇಸರ್ಸು ಇಲ್ಲ ವ್ಯಾಕ್ಸಿಂಗು ಈ ಥರದ್ದೆಲ್ಲ ಮಾಡಿಸ್ಕೊತಿರ್ತಾರೆ. ಸೊ ಅದರಿಂದ ಕೆಲವ್ರಿಗೆ ಇಚ್ಚಿನೆಸ್ ಆಗ್ಬೋದು, ರ್ಯಾಶ್ ಆಗ್ಬೋದು, ಇಲ್ಲ ಅಲ್ಲಿ ಟ್ಯಾನ್ ಆಗೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಇದರಿಂದ ಇರಿಟೇಷನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನಿವತ್ತು ಒಂದು ಒಳ್ಳೆ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಯಾವುದಪ್ಪ ಅಂದರೆ ಎವರ್ಟೀನ್ದು. ಇದು
ಬಿಕಿನಿ ಹೇರ್ ರಿಮೂವಲ್ ಕ್ರೀಮ್. ಇದು ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ಇರಿಟೇಷನ್ ಆಗಿರ್ಬೋದು, ಮತ್ತು ಸ್ಕಿನ್ ಟ್ಯಾನ್ ಆಗುತ್ತೆ, ರ್ಯಾಶ್ ಆಗುತ್ತೆ, ಏನೂ ಇಲ್ಲ. ಏನಕ್ಕಂದರೆ ಎವರ್ಟೀನ್ ಪ್ರಾಡಕ್ಟ್ಸ್ ಬಗ್ಗೆ ನಾನು ಸಾಕಷ್ಟು ಪ್ರಾಡಕ್ಟ್ಸ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನಕ್ಕಂದರೆ ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್, ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ಸ್ ಕೂಡ ಯೂಸ್ ಮಾಡಿರಲ್ಲ. ಸೊ ಎವರ್ಟೀನ್ ಪ್ರಾಡಕ್ಟ್ಸ್ ಕೇವಲ ಎವರ್ಟೀನ್ ಆ್ಯಪಲ್ಲೇ ಮಾತ್ರ ಅಲ್ಲ, ಅಮೆಝಾನ್, ಫ್ಲಿಪ್ಕಾರ್ಟ್ ಈ ಥರ ಬೇರೆ ಆ್ಯಪಲ್ಲೂ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಹಾಗೆ ಇದರಲ್ಲಿ ಕೀ ಇಂಗ್ರೀಡಿಯೆಂಟ್ಸ್ ನೀವು ನೋಡೋದಾದರೆ ವಿಟಮಿನ್ ಸಿ, ಗ್ಲಿಸರಿನ್, ಕ್ಯಾಲ್ಶಿಯಮ್, ಕೋಜಿಕ್ ಆ್ಯಸಿಡ್ ಈ ಥರ ಸಾಕಷ್ಟು ನಿಮ್ಮ ಸ್ಕಿನ್ ರಿಲೇಟೆಡ್ ಆಗಿರೋದನ್ನೇ ಯೂಸ್ ಮಾಡಿದ್ದಾರೆ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಯಾವುದೇ ಟಾಕ್ಸಿಕ್ ಫ್ರೀ ಅಂತಲೇ ಹೇಳ್ಬೋದು, ಮತ್ತು ಜಾಸ್ತಿ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರಲ್ಲ, ಏನು ಆರ್ಗ್ಯಾನಿಕ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಯಾವಾಗಲೂ ಎವರ್ಟಿಂದೇ ಚೂಸ್ ಮಾಡೋದು. ಹಾಗಾಗಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನಿವತ್ತು ಈ ಪ್ರಾಡಕ್ಟ್ನ ತೋರಿಸ್ತಾ ಇದ್ದೀನಿ. ಎವರ್ಟಿಂದು ಬರೀ ಹೇರ್ ರಿಮೂವಲ್ ಕ್ರೀಮ್ ಮಾತ್ರ ಅಲ್ಲ, ಮೆನ್ಸ್ಟ್ರುಯಲ್ ಕಪ್ಪು, ಸ್ಯಾನಿಟರಿ ಪ್ಯಾಡ್ಸು, ಮತ್ತು ನಿಮಗೆ ಪ್ಯಾಂಟಿ ಲೈನರ್ಸು, ಹೀಗೆ ಸಾಕಷ್ಟು ಪ್ರಾಡಕ್ಟ್ಸ್ ಕೂಡ ನಿಮಗೆ ಎವರ್ಟೀನ್ದು ಸಿಗುತ್ತೆ. ಸೊ ಹಾಗಾಗಿ ಬೆಸ್ಟ್ ಅಂತಲೇ ಹೇಳ್ಬೋದು. ಮತ್ತು ಆಲ್ ಸ್ಕಿನ್ ಟೈಪ್ಸ್ ಅವ್ರಿಗೂ ಇದು ಯೂಸ್ ಆಗುತ್ತೆ. ಆರಾಮಾಗಿ ನೀವು ಯಾವುದೇ ಇರಿಟೇಷನ್, ಇಚ್ಚಿನೆಸ್, ರ್ಯಾಶ್ನೆಸ್, ಮತ್ತು ಅಲ್ಲಿ ಸ್ಕಿನ್ ಟ್ಯಾನ್ ಆಗುತ್ತೆ, ಅಂದರೆ ಕಪ್ಪಗಾಗುತ್ತೆ ಸ್ಕಿನ್ ಎಲ್ಲ ಅಂತ ಏನೂ ಅವಶ್ಯಕತೆಯೇ ಇರೋದಿಲ್ಲ. ಆರಾಮಾಗಿ ನೀವು ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋದು, ಆಮೇಲೆ ರಿಮೂವ್ ಮಾಡೋದು. ಇದರಲ್ಲಿ ಒಂದು ಟಿಶ್ಯೂ ಸಹ ಕೊಟ್ಟಿರ್ತಾರೆ. ಇಲ್ಲ ಟಿಶ್ಯೂ ಖಾಲಿ ಆದರೆ ನೀವು ವೆಟ್ ಕ್ಲಾತ್ ಆದರೂ ಯೂಸ್ ಮಾಡಿ ನೀವು ರಿಮೂವ್ ಮಾಡ್ಕೋಬೋದು. ಸೊ ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನ ನಾನು ಇವಾಗ ವಿಡಿಯೋ ತೋರಿಸ್ತೀನಿ. ಸೊ ಆ್ಯಂಡ್ ಹಾಗೆ ಇದ್ರದ್ದು ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಬೈ ಮಾಡಿ. ಎಲ್ಲ ಅಫೋರ್ಡಬಲ್ ಪ್ರೈಸಸಲ್ಲೇ ಸಿಗುತ್ತೆ ಅಂತಲೇ ಹೇಳ್ತೀನಿ. ಸೊ ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಎವರ್ಟೀನ್ ಪ್ರಾಡಕ್ಟ್ಸ್ನ ನೀವು ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಏನಕ್ಕಂದರೆ ಇದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ನಾನು ನಿಮಗೆ ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡ್ತೀನಿ. ಸೊ ಬಿಕಿನಿ ಹೇರ್ ರಿಮೂವಲ್ಗೆ ನೀವು ಯಾರೆಲ್ಲ ಬೇರೆ ಮೆಥಡ್ಸ್ ಯೂಸ್ ಮಾಡ್ತಿದ್ದೀರಾ, ಇದು ಒಂದು ಸತಿ ಮೆಥಡ್ ಯೂಸ್ ಮಾಡಿ, ನಿಮಗೆ ಒಂದು ಒಳ್ಳೆ ಏನೋ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಯಾವುದೇ ಒಂದು ಪ್ರಾಡಕ್ಟ್ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಕಡೆ ಎಲ್ಲಾದರೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಇರಿಟೇಷನ್, ರ್ಯಾಶ್ನೆಸ್ ಏನೂ ಆಗಲಿಲ್ಲ ಅಂದರೆ ನೀವು ಕಂಟಿನ್ಯೂ ಮಾಡ್ಕೋಬೋದು. ಸೊ ನನ್ನ ಪ್ರಕಾರ ಇದು ಆ ಥರದ್ದೇನೂ ಆಗೋಲ್ಲ. ಬಟ್ ಕೆಲವು ಸ್ಕಿನ್ ಸೆನ್ಸಿಟಿವ್ ಆಗಿರುತ್ತಲ್ಲ, ಸೊ ಹಾಗಾಗಿ ಪ್ಯಾಚ್ ಟೆಸ್ಟ್ ತುಂಬಾ ಇಂಪಾರ್ಟೆಂಟು. ನೋಡ್ತಿದ್ದೀರಲ್ಲ, ಸೊ ಮೆಥಡ್ ಇಷ್ಟೇ. ಕ್ರೀಮ್ನ ಅಪ್ಲೈ ಮಾಡೋದು, ಮತ್ತು ಟಿಶ್ಯೂಯಿಂದ ಇಲ್ಲಾಂದರೆ ವೆಟ್ ಕ್ಲಾತಿಂದ ಅದನ್ನು ರಿಮೂವ್ ಮಾಡಿ ಒಂದು 5 to 10 ಮಿನಿಟ್ಸ್ ಅದು ಡ್ರೈ ಆಗಬೇಕು. ಸೊ ಆ ಟೈಮಲ್ಲಿ ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ. ನೆಕ್ಸ್ಟು ಒಂದು ಟಿಶ್ಯೂದು ಒಂದು ಕೊಟ್ಟಿರ್ತಾರೆ ಬಾಲ್ ಟೈಪು, ಅದನ್ನು ನೀರಲ್ಲಿ ಸ್ವಲ್ಪ ಹೊತ್ತು ಡಿಪ್ ಮಾಡಿದ್ರೆ ಸಾಕು, ಅದು ಟಿಶ್ಯೂ ಪೇಪರ್ ಥರ ಆಗುತ್ತೆ. ಆ್ಯಂಡ್ ಅದರಿಂದ ನೀವು ನಿಮ್ಮ ಕ್ರೀಮ್ ಏನು ಅಪ್ಲೈ ಮಾಡಿರ್ತೀರ ಅಲ್ಲೆಲ್ಲ ನೀವು ವಾಶೌಟ್ ಮಾಡ್ಕೋಬೋದು. ನೋಡಿ, ರಿಸಲ್ಟ್ ನಿಮಗೆ ಗೊತ್ತಾಗ್ತಿದೆ, ಹೇರ್ಸ್ ಎಲ್ಲ ಎಷ್ಟು ಕ್ಲೀನಾಗಿ ರಿಮೂವ್ ಆಗಿದೆ ಅಂತ. ಹೋಗಿ ಟ್ರೈ ಮಾಡಿ ಆ್ಯಂಡ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿದೆ ಅಂತ. ಫ್ರೆಂಡ್ಸ್, ಇವಾಗ ಪಾಪುನ ಮಲಗಿಸೋ ಟೈಮು. ಸೊ ಇದು ತೊಟ್ಲು, ಇದೆಷ್ಟು ಹಳೆ ತೊಟ್ಲು ಅಂದರೆ ಇವಾಗ ಯಾರು ಕೈಯಲ್ಲಿ ಕೊಡಬೇಕು ಚಾರ್ಜರ್ ವೈರ್ಗಳು ಅಂತ. ಏನು ಗುಡ್ ನೈಟ್ ಬೇಡ, ಚಿ ಏನಾದರೂ ಕೈಯಲ್ಲಿ ಕೊಟ್ರೆ ಮಲಗೋದಿಲ್ಲ, ಅಂದರೆ ಮಲಗಲ್ಲ. ಹಿಂಗೆ ಕೊಡ್ತೀನಿ, ಆಮೇಲೆ ಇಸ್ಕೋತೀನಿ ನಿದ್ದೆ ಮಾಡಿದ್ಮೇಲೆ. ವಾಟರ್ ಪ್ರೂಫ್ ಇದು ಕೆಳಗಡೆ ಹಾಕ್ಬಿಡ್ತೀನಿ. ಅವಳು ಸೂಸು ಮಾಡಿದ್ರೂ ಇದು ಬಟ್ಟೆ ಎಲ್ಲ ನೆನೆಯೋದಿಲ್ಲ. ಇದೆಷ್ಟು ಹಳೆ ತೊಟ್ಲು ಅಂದರೆ ಸುಮಾರು ಒಂದು 35-36 ವರ್ಷ ಹಿಸ್ಟ್ರಿ ಇದೆ ಇದಕ್ಕೆ. ನಾನು, ನನ್ನ ತಂಗಿ ಎಲ್ಲ ಇದೇ ತೊಟ್ಲಲ್ಲೇ ಮಲಗಿರೋದು ನಾವು ಕೂಡ. ಅದು ತುಮಕೂರಲ್ಲೇ ಓಡಾಡ್ತಿದೆ, ಎಲ್ಲರ ಮನೆಗೂ ಮಕ್ಳು ಹುಡ್ದಾಗ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಿದೆ. ಆ್ಯಂಡ್ ಪ್ರಕುಲ್ ಹುಡ್ದಾಗಿಂದ ಈ ತೊಟ್ಲು ಇಲ್ಲೇ ಇದೆ. ಸೊ ಅಷ್ಟು ಹಳೆಯ ತೊಟ್ಲು, ಇದಕ್ಕೆ ಅಷ್ಟು ಹಿಸ್ಟ್ರಿ ಇದೆ. ಏನಮ್ಮ? ಸೊ ಇದು ವಾಟರ್ ಪ್ರೂಫ್ ಶೀಟು, ಇದು ನಿಮ್ಗೆ ಅಮೆಝಾನಲ್ಲಿ ಕೂಡ ಸಿಗುತ್ತೆ. ನಾನು ಮೂರು ತರಿಸ್ಕೊಂಡಿದ್ದೀನಿ. ಸೊ ಟೈಮ್ ಬಂದು ಇವಾಗ 11:15 ಆಗಿದೆ. ಈ ಟೈಮಿಗೆ ಮಲ್ಕೋತಾಳೆ. ಆಮೇಲೆ ಊಟ ಮಾಡೋದಕ್ಕಿಂತ ಮುಂಚೆ ಎದ್ದೊಳ್ತಾಳೆ. ಎದ್ದಿದ ತಕ್ಷಣ ಊಟ ಮಾಡಿಸ್ಬಿಡ್ತೀನಿ. ಸೊ ಈ ಥರ ಆಕಳಿಸ್ಕೊಂಡೆ ಬಾಯ್ ಹೇಳ್ತಿದ್ದಾಳೆ. ಮಲ್ಕೋ. ಇದು ಫೋಟೋಶೂಟು ಮತ್ತು ಮೆಟರ್ನಿಟಿ ಟೈಮಲ್ಲಿ ಲಸಿಕಾ ಪ್ರಕುಲ್ಗಂಗೆ ಮೆಟರ್ನಿಟಿ ಫೋಟೋಶೂಟ್ ಅಂಥವೆಲ್ಲ ಏನೂ ಇರಲಿಲ್ಲ. ಸೊ ನಾನು ಲಸಿಕಾ ಹೊಟ್ಟೆಲಿದ್ದಾಗ ಮೆಟರ್ನಿಟಿ ಫೋಟೋಶೂಟ್ ನಾನೇ ಮಾಡಿಸ್ಕೊಂಡಿದ್ದು. ಯಾರೂ ಕೂಡ ಬಂದು ನೀನು ಮಾಡಿಸ್ತೀನಿ ಅಂತ ಆ ಕಡೆಯಿಂದ ಯಾರೂ ಬರಲಿಲ್ಲ. ಸೊ ನನಗೆ ನಾನೇ ಮೆಮೊರಬಲ್ ಆಗಿರಲಿ, ಯಾರನ್ನೂ ನಂಬೋದಕ್ಕಾಗಲ್ಲ ನಾನು ಅಂದ್ಬಿಟ್ಟು. ಸೊ ನಮ್ಮ ಮನೆಯಲ್ಲಿ ಅಪ್ಪ ಅಮ್ಮಂಗೆ ಅಂಥವೆಲ್ಲ ಐಡಿಯಾನೇ ಇರಲ್ಲ ಅವ್ರಿಗೆ. ಸೊ ಯಾರು ಮಾಡಬೇಕೋ ಅವರೇ ಮಾಡಿಲ್ಲ ಮೆಟರ್ನಿಟಿ ಶೂಟು. ಸೊ ನಾನೇ
ಸಿಂಗಲ್ ಆಗಿ ಎಲ್ಲನೂ ನೋಡಿಕೊಂಡು ಮಾತಾಡಿ ಫೋಟೋಗ್ರಾಫರ್ಸ್ ಹತ್ರ ನಾನು ಮೆಟರ್ನಿಟಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದು. ಆವಾಗ ನನ್ನ ತಂಗಿ ಹೊಸದಾಗಿ ಮದುವೆ ಆಗಿರೋ ಟೈಮ್ ಅದು. ಸೊ ಅವರು ಜೊತೆಲಿ ಕೂಡ ಇದ್ದರು, ಅವ್ರ ಜೊತೆ ನಾನು ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾಯಿತು. ಸೊ ಸಾಕಷ್ಟು ಜನ ನಿಮ್ಮದು ಮೆಟರ್ನಿಟಿ ಡ್ರೆಸ್ ಎಲ್ಲಕ್ಕ ತೊಗೊಂಡಿದ್ದು ಒಂದು ಸತಿ ತೋರಿಸಿ, ನಮಗೂ ಆ ಥರದ್ದು ಬೇಕು, ಎಲ್ಲಿ ನೀವು ಬೈ ಮಾಡಿದ್ದು, ನಮಗೆ ಲಿಂಕ್ ಕೊಡಿ ಅಂತ ಕೇಳ್ತಿದ್ದೀರಾ. ಸೊ ಇದು ನಾನು ಯಾವುದೇ ಅಮೆಝಾನು ಅದು ಇದು ಅಲ್ಲೆಲ್ಲ ನಾನು ಶಾಪ್ ಮಾಡಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನಾನು ಶಾಪ್ ಮಾಡಿರೋದು. ಮಾಮ್ಸ್ ವಾರ್ಡ್ರೋಬ್ ಅಂತ ಪೇಜು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ, ನಿಮಗೆ ಇಷ್ಟ ಆದರೆ ಬೈ ಮಾಡ್ಬೋದು. ಇವಾಗಂತೂ ಒಳ್ಳೆ ಡ್ರೆಸ್ಗಳು ಬರ್ತಿದೆ ಮೆಟರ್ನಿಟಿದು. ಸೊ ಮೆಟರ್ನಿಟಿಗೆ ಅಂತ ಅಲ್ಲ, ಇದು ನರ್ಸಿಂಗ್ ಕೂಡ, ಅಂದರೆ ನಿಮ್ಗೆ ಲ್ಯಾಕ್ಟೇಟಿಂಗ್ ಮಾಡೋವಾಗಲೂ ಅಷ್ಟೇ, ನಿಮಗೆ ನೆಕ್ಸ್ಟು ಪಾಪ ಹುಟ್ಟಿದ ಮೇಲೆ ಫೋಟೋಶೂಟ್ ಬೇಕು ಅನ್ನೋವಾಗಲೂ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಏನಕ್ಕಂದರೆ ಇಲ್ಲಿ ನಿಮಗೆ ಜಿಪ್ಸ್ ಕೊಟ್ಟಿರ್ತಾರೆ ಫೀಡ್ ಮಾಡೋದಕ್ಕೆ. ಸೊ ಹಾಗಾಗಿ ಇದು ಒಂಥರ ನಿಮಗೆ 2 in 1 ಅಂತಲೇ ಹೇಳ್ಬೋದು. ಮತ್ತು ನೀವು ಸಣ್ಣ ಆದ್ರೂ ಇದನ್ನು ಒಂದು ಸ್ಟಿಚ್ಚು ಒಂದು ಹೊಲಿಗೆ ಹಾಕಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ ಇಲ್ಲಿ ಒಂದು ಜಿಪ್ ಕೂಡ ಇದೆ, ಆರಾಮಾಗಿ ನೀವು ಫೀಡ್ ಕೂಡ ಮಾಡ್ಬೋದು. ಇವಾಗ ಎಲ್ಲರೂ ಹೊರಗೆ ಹೋಗ್ತಿದ್ದೀವಪ್ಪ ಅನ್ನೋ ಟೈಮಲ್ಲಿ, ಇವಾಗ ಬೇರೆ ಸಮ್ಮರ್ಗೆ ಒಂದು ಒಳ್ಳೆ ಕ್ವಾಲಿಟಿ ಡ್ರೆಸ್ ಅಂತಲೇ ಹೇಳ್ಬೋದು. ಇದೊಂಥರ ಮೆಟೀರಿಯಲ್, ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. 3 ಡ್ರೆಸ್ ತೊಗೊಂಡಿದ್ದೆ ನಾನು, 3 ಡ್ರೆಸ್ಸಲ್ಲೂ ಫೋಟೋಶೂಟ್ ಇದೆ. ಹೋಗಿ ನೋಡಿ ಪ್ರೀವಿಯಸ್ ವೀಡಿಯೋಸಲ್ಲಿ ಫೋಟೋಶೂಟ್ ವೀಡಿಯೋ ಮತ್ತು ಫೋಟೋಸ್ ಎಲ್ಲ ಹೇಗೆ ಬಂದಿದೆ ಅಂತಲೂ ನಾನು ಹಾಕಿದ್ದೀನಿ. ಸೊ ಇದೊಂದು ಫುಲ್ ಪಾದದವರೆಗೂ ಬರುತ್ತೆ, ತುಂಬ ಚೆನ್ನಾಗಿದೆ ಇದೊಂದು. ಆ್ಯಂಡ್ ಇದು ಬಾಯ ಗರ್ಲಾ ಅಂತ ಒಂದು ಸಿಂಬಾಲಿಕ್ ಡ್ರೆಸ್. ಇದು ಒಂದು ಕಡೆ ಪಿಂಕು, ಒಂದು ಕಡೆ ಬ್ಲೂ, ತುಂಬ ಚೆನ್ನಾಗಿದೆ ಈ ಕಲರ್ ಅಂತೂ, ನನಗೆ ಸಿಕ್ಕಾಪಡೆ ಇಷ್ಟ ಆಯಿತು. ಸೊ ನೋಡಿ ಇಲ್ಲಿ ಒಂಥರ ಚೆನ್ನಾಗಿದೆ, ಅವ್ರು ಹೊಲಿದಿರೋದು ಡಿಸೈನ್ ಆಗಿರ್ಬೋದು, ಪ್ಯಾಟ್ರನ್ ಆಗಿರ್ಬೋದು ಎಲ್ಲನೂ ನೋಡಿ. ಇಲ್ಲಿ ಒಂದು ಜಿಪ್ ಕೂಡ ಇದೆ, ಆರಾಮಾಗಿ ಫೀಡ್ ಮಾಡ್ಬೋದು. ಸೊ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಬೆಲ್ಟ್ ಫುಲ್ ಲಾಂಗ್, ಇದು ತುಂಬ ಚೆನ್ನಾಗಿದೆ. ಫುಲ್ಲು ಲಾಂಗ್ ಇದು. ಆ್ಯಂಡ್ ಇದಕ್ಕೆ ಟೈ ಕೂಡ ಮಾಡೋದಿದೆ, ನಿಮ್ಗೆ ಅಡ್ಜಸ್ಟ್ ಮಾಡ್ಕೋಬೋದು ಎಷ್ಟು ನಿಮಗೆ ಫಿಟ್ ಬೇಕು ಅಂತ. ಸೊ ಇನ್ನೊಂದು ಬಂದು ಇದು ಕೂಡ ಅಷ್ಟೇ ಸೂಪರ್ ಆಗಿದೆ, ಫುಲ್ಲು ರೆಡ್ ಡ್ರೆಸ್ ಇದು. ನನಗೆ ಈ ಫುಲ್ಲು ರೆಡ್ ತುಂಬಾ ಇಷ್ಟ ಆಗಿದೆ. ಇದು ಬೇಕಿದ್ರೆ ನೀವು ವ್ಯಾಲೆಂಟೈನ್ಸ್ ಡೇ ದಿನ ಕೂಡ ಹಾಕ್ಕೋಬೋದು, ಅಷ್ಟು ಚೆನ್ನಾಗಿದೆ ಇದು. ಒಂಥರ ನಿಮಗೆ ಫೀಡಿಂಗ್ ಮೆಟರ್ನಿಟಿ ಫ್ರಾಕ್ಸ್ ಅಂತಲೇ ಅನಿಸಲ್ಲ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಮುಂದೆ ಈ ಥರ ಬರುತ್ತಲ್ಲ, ಸಿಕ್ಕಾಪಡೆ ಚೆನ್ನಾಗಿದೆ. ಆ್ಯಂಡ್ ಇದು ಮುಂದೆ ನೋಡಿ, ಇಲ್ಲೂ ಕೂಡ ಒಂದು ಆ ಕಡೆ ಈ ಕಡೆ 2 ಕಡೆನೂ ನಿಮಗೆ ಜಿಪ್ಸ್ ಇದೆ. ನನಗೆ ತುಂಬ ಇಷ್ಟ ಆಯಿತು. ಈ ಡ್ರೆಸ್ಸಲ್ಲಿ ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. 3 ಚೆನ್ನಾಗಿದೆ, ಬಟ್ ರೆಡ್ ಯಾವತ್ತಿದ್ರೂ ಹೈಲೈಟೇ ಅಲ್ವಾ. ಸೊ ಹಾಗಾಗಿ ನೋಡಿ 2 ಕಡೆನೂ ಜಿಪ್ ಇದೆ, ಇಲ್ಲೊಂದು ಅಲ್ಲೊಂದು. ನನಗಿದು ಡಿಸೈನ್ ಅದ್ರ ಮೇಲೆ ಈ ಥರ ಲೇಯರ್ ಬರುತ್ತಲ್ಲ, ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ತುಂಬ ಚೆನ್ನಾಗಿದೆ ಇದು ಅಷ್ಟೇ ಫುಲ್ ಲೆಂತು, ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದೆಲ್ಲ ನಿಮಗೆ ಪ್ರೈಸಸ್ ಆವಾಗ ಇದ್ದಂಗೆ ಇವಾಗ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ಆಲ್ಮೋಸ್ಟ್ 2 years ನಿಯರ್ ಅನಿಸುತ್ತೆ. ತಗೊಂಡು ಹೋಗಿ ನೋಡಿ, ಮಾಮ್ಸ್ ವಾರ್ಡ್ರೋಬ್ ಇನ್ಸ್ಟಾಗ್ರಾಮ್ ID ಸ್ಕ್ರೀನಲ್ಲಿ ನೋಡಿದ್ದೀರಲ್ಲ, ಸೊ ಹೋಗಿ ನೀವು ಕೂಡ ಚೆಕ್ ಮಾಡಿ. ತುಂಬ ಚೆನ್ನಾಗಿದೆ. ಇವಾಗಂತೂ ಒಳ್ಳೊಳ್ಳೆಯದು ಪ್ಯಾಟ್ರನ್ಸ್ ಎಲ್ಲನೂ ರಿಲೀಸ್ ಮಾಡ್ತಿದ್ದಾರೆ ಅವರು. ಸೊ ಹಾಗಾಗಿ ಓಕೆನಾ. ಸೊ ಕೇಳ್ತಾ ಇದ್ರಿ, ಹಾಗಾಗಿ ತೋರಿಸ್ದೆ ಅಷ್ಟೇ, ಶೇರ್ ಮಾಡಿಕೊಂಡೆ. ನ್ಯೂ ಸಬ್ಸ್ಕ್ರೈಬರ್ಸ್, ನ್ಯೂ ವ್ಯೂವರ್ಸ್ ಎಲ್ಲರೂ. ಆ್ಯಂಡ್ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನ್ನ ಮಾರ್ನಿಂಗ್ ರೊಟೀನ್ ಹೀಗೆ ಇರುತ್ತೆ, ವಿತ್ ಲಂಚ್ ಬಾಕ್ಸ್ ರೆಸಿಪೀಸ್ ಕೂಡ ಕೇಳ್ತಾ ಇದ್ರಿ, ತೋರಿಸಿದ್ದೀನಿ. ಹಾಗೆ ಮೆಟರ್ನಿಟಿ ಡ್ರೆಸ್ ಕೂಡ ತೋರಿಸಿ ಅಂತ ಕೇಳಿದ್ರಿ, ಇದನ್ನು ಕೂಡ ತೋರಿಸಿದ್ದೀನಿ. ಓಕೆನಾ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಹೇಳ್ತೀನಿ. ಸೊ ನನ್ನ ಡ್ರೀಮ್ ಇರೋದೇ 1 lakh ಸಬ್ಸ್ಕ್ರೈಬರ್ಸು. ಸೊ ಹಾಗಾಗಿ ನಿಮ್ಮ ಮೇಲೆ ಡಿಪೆಂಡು, ಹಾಗಾಗಿ ಬೇಗ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಂಟಿಲ್ ದೆನ್ ಲಾಟ್ಸ್ ಆಫ್ ಲವ್. ನಮಸ್ಕಾರ.